ಪತಿಯೇ ಪರದೈವವೆಂದು ನಂಬಿ ಈ ವಿಶಾಲವಾದ ಸಾಗರದಲ್ಲಿ ನನ್ನ ಬಾಳೆಂಬ ನೌಕೆಯನ್ನ ತೇಲಿಸಿಬಿಟ್ಟಿದೆ. ಆ ನೌಕೆ ಯಾವತ್ತೂ ಕೂಡ ಭ್ರಷ್ಟವಾಗದಂತೆ ನೀನೇ ನೋಡಿಕೊಟ್ಟ. ನಿನ್ನ ಮನೋಭಿಷ್ಟವನ್ನು ಪೂರ್ಣ ಮಾಡಿರುವೆ ಹೇಳು. ಸಾಕು ನಿಲ್ಲಿಸಿ ಈ ನಿಮ್ಮ ಪರಿಹಾಸ್ಯವನ್ನು. ಹಾಸ್ಯವಲ್ಲ ಗಂಗ, ನನ್ನ ಮನಸ್ಸಿಗೆ ಉಲ್ಲಾಸ. ಏತಕ್ಕಾಗಿ? ಯಾರಿಗಾಗಿ ಇಷ್ಟೊಂದು ಭಕ್ತಿ ಪರವಶ? ಪರಮಾತ್ಮನ ಸ್ವರೂಪಿಯಂತಿರುವ ತಮಗಾಗಿ. ಏನೆಂದು? ಸದಾ ಕಾಲ ನಿಮ್ಮ ಪಾದಧೂಳಿ ನನ್ನ ಹಣೆಯ ಸಿಂಧೂರ ತಿಲಕವಾಗಬೇಕೆಂದು. ನಿನ್ನ ಹೃದಯ ಎಷ್ಟು ಪಾವನ ಗಂಗ. ನೀತಿಯ ನೀರಿನೊಳು ಸ್ನಾನ ಮಾಡಿ ನಿನ್ನ ಹೃದಯವೊಂದು ಸ್ವಚ್ಛಲ ಹಚ್ಚಲು ಒಟ್ಟಿನಲ್ಲಿ ನೀ ನನ್ನ ಪುಣ್ಯ ರಾಶಿ. ಪುಣ್ಯಂ ಶಿವನು ಖಂಡಿತ ನಾನು ಅಲ್ಲವೇ ಅಲ್ಲ. ನಿಮ್ಮ ಆಶೀರ್ವಾದವನ್ನ ಪಡೆಯುತ್ತಾ ಪತಿ ಸೇವೆಯನ್ನ ಮಾಡುತ್ತಾ ಗರತಿ ತನಯವನ್ನ ಪಾಲಿಸುತ್ತಾ ಹಡೆದವರ ಹಾಗೂ ಪಡೆದವರ ಕೀರ್ತಿ ಪತಾಕೆಯನ್ನ ಹೂಡಲು ಹೆಣಗಾಡಿದ ದರಿದ್ರವಾದ ದಾಸಿ. ಇಷ್ಟಕ್ಕೆ ನೀನು ದರಿದ್ರಗಳೆಂದರೆ ತೀರಿದೆ. ಕೋಟಿ ಜನ ಸಿರಿವಂತರ ಸಂಪತ್ತಿನ ಸಮುದಾಯ ಕೂಡ ನಿನಗೆ ಸಾಟಿಯಾಗಲಾರದು. ಅದೆಷ್ಟೋ ಸಿರಿವಂತರ ಸಿರಿಯೋ ತನ್ನಯ ಸಿರಿ ಸಂಪತ್ತಿನ ಸೌದಗಾರರಲ್ಲಿ ಕಣ್ಣು ಮುಚ್ಚಿ ಕುಳಿತು ಕೈ ಹಿಡಿದ ಪತಿಯನ್ನು ಕಸಂಕಿತ್ತಲು ಕೀಳಾಗಿ ಕಾಡುವರು. ಆದರೆ ದೀನ ದಲಿತರ ಕನ್ಯರಿಗೆ ಕಷ್ಟವೇ ಅವರ ಇಷ್ಟದ ಒಳಿವಾಗಿ ದುಃಖದ ದಳ್ಳೂರಿಗೆ ಹರದಿನ ಪುಟಕ್ಕಿಟ್ಟ ಚಿನ್ನದಂತೆ ಪರಿಶುದ್ಧವಾಗಿ ಬೆಳಗುತ್ತಿರುವುದವರ ಆತ್ಮ. ನಿಮ್ಮ ಹೃದಯವೇ ಹಿರಿಯದವರು, ನೀವೇ ದೊಡ್ಡವರು. ಹೇಗೆ ಹೇಳುವೆ? ಮತ್ತಿನ್ನೇನು, 4,500 ರೂಪಾಯಿ ವರದಕ್ಷಿಣೆ ಕೊಟ್ಟು ಮನೆಯ ಮುಂದೆ ಚಪ್ಪರವನ್ನು ಹಾಕಿಸಿ ಮದುವೆ ಮಾಡುವ ಅದೆಷ್ಟೋ ಶ್ರೀಮಂತರುಂಟು. ಅವರೆಲ್ಲರನ್ನ ತ್ಯಜಿಸಿ ಬಡವಳಾದ ನನ್ನ ಕೈ ಹಿಡಿದು ನನ್ನನ್ನ ಮುಂದುವರಿಸಲು ನನ್ನನ್ನ ಮದುವೆಯಾದರು. ನಿಮ್ಮಂತವರ ಹೃದಯ ಸಿರಿವಂತಿಕೆ ಹೃದಯವಲ್ಲದೆ ಮತ್ತಿನ್ನೇನು? ಮಂದಾಸ್ಮಿತೆ ಗಂಗಾ, ಸಂಸಾರ ಸಾಗರದಲ್ಲಿ ನಿನ್ನಂತ ರೂಪವಿದ್ದರೆ ಎಂತ ವಿಪತ್ತಿನಲ್ಲಿಯೂ ಸಂಸಾರ ಸದ್ಗತಿಯೆನಿಸುವುದು. ಸ್ವಾಮಿ, ಪತಿಗೆ ಸತಿಯಾದವಳು ನೆರಳಾಗಿರಬೇಕು. ಅದರಂತೆ ಸತಿಯ ಧರ್ಮವನ್ನ ಪಾಲಿಸಬೇಕು. ಭಕ್ತಿ ಬಂಧಿತಳಾದ ಆ ಸತಿ ಸಾವಿತ್ರಿಯು ಕೂಡ ಆ ಅಕಾಲ ಯಮನನ್ನ ಗೆದ್ದಂತೆ ಪತಿಯ ಸಾಧನವೇ ಸತಿಗೆ ಶಾಂತಿ ನಿಕೇತನ. ಗಂಗಾ, ಮಂದಾಸ್ಮಿತೆ, ನೀನೆಲ್ಲ ಸುಖ ಸಂಸಾರದ ಸವಿಗಪ್ಪಿನ ಮೇಲಿರುವ ಸವಿಜೇನು. ಇಂದೆನ್ನ ಸಂಸಾರ ಅಮೃತ ಸಾಕಾರ. ಪತಿದೇವ ಸಂತೋಷವಾಗಿ ಮರಳು ಮಾಡುತ್ತಾ ನನ್ನನ್ನು ಮಾತನಾಡಿ ಈ ಪುಷ್ಪ ಸೌಗಂಧವನ್ನ ಏರಿ ಮತ್ತೊಂದು ಹೆಣ್ಣಿನ ಪುಷ್ಪ ಸೌಗಂಧವನ್ನ ಏರುವುದು ನಿಮ್ಮಂತ ಪುರುಷರ ಸ್ವಭಾವವಲ್ಲವೇನು? ಗಂಗಾ, ಕಾಲಲ್ಲಿಯ ಮಾವಿನ ಮರವನ್ನು ಬಿಟ್ಟು ಆಕಾಶದ ಬೇವಿನ ಮರಕ್ಕೆ ಕೈ ಒಡ್ಡುವ ಮತೀನ ಮಾನವ ನಾನಲ್ಲ. ಆದರೂ ನೀನಂದಂತೆ ಮನುಷ್ಯತ್ವವನ್ನು ಮರೆತು ಅಹಂಕಾರದಿ ಬೆರೆತು ಜೀವನವನ್ನು ನರಕ ಕೋಪವನ್ನಾಗಿ ಮಾಡಿಕೊಳ್ಳುವ ಅಜ್ಞಾನಿಗಳಿಗೆ ಅಭಾವವಿಲ್ಲ ಈ ಭುವನದಲ್ಲಿ. ಹೌದೌದು, ಮಾನವರು ಆದಿಷ್ಟ ಶೀಲವಂತಾದರೂ ಕೂಡ ಹುಟ್ಟಿನಂತೆ ಸಂಸಾರ ಎನ್ನುವ ನೌಕೆಯನ್ನ ಈ ಸಂಸಾರ ಎನ್ನುವ ಸಾಗರದಲ್ಲಿ ತೇಲಿ ಬಿಟ್ಟರೆ ಒಂದೊಂದು ಸಾರಿ ಬುದ್ಧಿ ಭ್ರಮಣಿಯಾಗಿ ಆ ಸಂಸಾರ ಎಂಬ ಬಾಳೆಂಬ ನೌಕೆ ಬುಡ ಮೇಲಾಗುತ್ತಾಗುವುದಂತೂ ಅಂತ ತೊಡಕೊಳ್ಳೇನಾದರೂ ಬಂದಲ್ಲಿ ಹಲಸಿನ ಹಣ್ಣನ್ನು ಕೈದಾಗ ಅಂಟು ಕೈಗಂಟಿ ಕೊಡೋದ್ರಿಂದ ಎಣ್ಣೆಯನ್ನು ಹಚ್ಚಿಕೊಳ್ಳುವಂತೆ ಜ್ಞಾನವೆಂಬ ತೈಲದಿಂದ ಜೀವನದಲ್ಲಿ ಬಂಧದ ಅಂಟನ್ನು ಬಿಡಿಸಬೇಕು. ಜ್ಞಾನವೇ ಮಾನವನ ಬಾಳಿಗೆ ನಂದಾದೀಪವಲ್ಲವೇ? ಶೃಂಗಾರ ಸದನ ಬಾಳದಿರಲಿ ನಿನ್ನ ಪೂರ್ಣಿಂದ ವದನ.
ನನ್ನ ಜೊತೆಯಾಗಿ ಪತಿದೇವ, ಏನು ಜೀವನ ಎನ್ನುವ ಸಂತೋಷ ಸಾಗರದಲ್ಲಿ ಮುಳುಗಿ ಮುಳುಗಿ ಎದ್ದರೂ ಕೂಡ ಮಾತು ಪೂರ್ಣವಾಗಲಿಲ್ಲ ಗಂಗಾ. ಆನಂದದ ಆಗರದಲ್ಲಿ ಅಳಿವಿನ ಅಮಂಗಲ ಬೇಕೇ. ವಿಚಾರವಾದ ಪಾಂಡಿತ್ಯವನ್ನ ಅರಿತವರು ನನ್ನ ಪತಿದೇವರಾದರು. ಅದರಂತೆ ಬಡತನದ ಬೇಗೆಯಲ್ಲಿ ಎಂದಿಗೂ ಬೈತಾ ಇರುವ ನನ್ನಣ್ಣನಿಗೆ ದುಃಖದ ದುಮಾರ, ತಂಗಿಯಾದ ನನಗೆ ಸುಖದ ಸುಪಾನವೇನು? ನೋಡು ಗಂಗಾ, ಅದು ಅವರವರ ಅದೃಷ್ಟ. ಒಂದೇ ತೋಟದಲ್ಲಿ ಬೆಳೆದ ಕೆಲವೊಂದು ಹೂಗಳು ಶಿವನ ಶಿರವೇರ್ತವೆ. ಇನ್ನು ಕೆಲವು ಹೂಗಳು ಸ್ಮಶಾನಕ್ಕೆ ಸಾಗಿರುವ ಶವವನ್ನು ಅಲಂಕರಿಸಿ ಸುಟ್ಟು ಸ್ವೀಕರಿಯಾಗುತ್ತವೆ. ಅಗಣಿತ ಐಶ್ವರ್ಯವಿದ್ದರೂ ಮದುವೆಯಾದ ಮರುಕ್ಷಣದಲ್ಲಿ ವಿಧಿಯಾಗಿಲ್ಲವೇ ನನ್ನ ತಂಗಿ ಲಲಿತಾ? ವಿಚಾರಶೀಲೆಯಾದ ನಿನಗೆ ನಾನೇನು ಹೇಳಬೇಕು? ದೊರೆ, ನಿಮ್ಮಲ್ಲಿ ನಾನೊಂದು ಮಾತನ್ನ ಕೇಳಲೆ? ಅನುಮಾನಕ್ಕೆ ಆಸ್ಪದ ಬೇಡ. ಬಾಲ ವಿಧವೆಯಾದ ನಿಮ್ಮ ತಂಗಿಯಾದ ಲಲಿತೆಯನ್ನ ಅವಳ ಜೀವನ ಹೀಗಾಯ್ತಲ್ಲ ಅಂತ ಕೊರಗೋ ಬದಲು ಆದಷ್ಟು ಬೇಗ ಅವಳಿಗೆ ಯಾವುದಾದ್ರೂ ಒಂದು ವರವನ್ನ ನೋಡಿ ಮರು ಮದುವೆ ಮಾಡುವುದು ಒಳಿತಲ್ಲವೇ? ನಾನು ಅದೇ ವಿಚಾರದಲ್ಲಿರುವೆನು. ಗಂಗಾ, ಹಾ, ನಾನಷ್ಟು ವರೆಗೆ ಬರಲಿ. ಸ್ವಲ್ಪ ನಿಲ್ಲಿ, ಒಳಗಡೆ ಹೋಗಿ ಕಾಫಿ ತರ. ಕಾಫಿಯ ಕಪ್ಪು ಕೈಯಲ್ಲಿ ಬಂದಾಗ ನಿನ್ನ ಹಾಡು ಕೇಳಬೇಕೆಂಬ ಆಸೆಯಾಗುತ್ತದೆ. ನೀವು ಹಾಡು ಎಂದಾಗ ಹಾಡೋದಕ್ಕೆ ನಾನೇನು ನಿಮ್ಮ ಪಾಲಿಗೆ ಕೋಗಿಲೆ ಏನು? ಹೌದು ಗಂಗಾ, ಸುಸ್ವರವೆಂದು ಕವಿಗಳಿಂದ ಹೊಗಳಲ್ಪಟ್ಟ ವಸಂತ ಮಾಸದ ಕೋಗಿಲಿಗಿಂತ ನಿನ್ನ ಸ್ವರವು ಮಧುರವಾದದ್ದು. ನಿನ್ನ ಸುರಕಂಠದಿಂದ ಹೊರಟ ದನಿಯು ಅಲಾಪಗಳಿಗೆ ಮಳೆ ಕಂಡ ಮಯೂರದಂತೆ ವರ್ತಿಸುವುದೆನ್ನ ಮನ. ಸರಿಯಾದ ಹಾಡಲೇ ಒಂದು ಕವನವನ್ನ. ಹೂ ಎನ್ನುತ್ತದೆ ಮನ. ಪ್ರೀತಿ
ಪ್ರೀತಿ ದೇವಿ ನಿನಗೆ ಪ್ರೇಮಾಭಿಷೇಕ ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ ಲಾ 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 ಅದರಲ್ಲಿ ಏನು ವಿಷಯ ಇದೆ? ಗಂಗಾ, ಸುಖ ದುಃಖಗಳು ಮಾನವನ ಬಾಳಿಗೆ ಹೊರೆಗಲ್ಲುಗಳ ಸರಿ. ಇದೀಗ ಸಂತೋಷದಿಂದ ನಕ್ಕು ನಲಿದಾಡಿದ ನಮಗೆ ಈಗ ಆಗಿದ್ದಾದ್ರೂ ಏನು? ಮಾವನವರಿಗೆ ಸೀತೆ ಹೆಚ್ಚಾಗಿದೆಯಂತೆ. ಆ ಆಗಲಿ, ಇಂದು ಸಂಜೆಗನೇ ಇಲ್ಲಿಂದ ಹೊರಡುವುದಾಗಿ ಟೆಲಿಗ್ರಾಮ್ ಕೊಟ್ಟು ಬರೀ. ನೀನು ಎಲ್ಲ ವ್ಯವಸ್ಥೆ ಮಾಡಿಕೊ. ಗೌರೀಶ, ಏ ಗೌರೀಶ, ಬಂದೇನೆ. ಸಂಜೆ ಗಾಡಿಗೆ ಅನಂತಪುರಕ್ಕೆ ಹೋಗಬೇಕಾಗಿದೆ. ನಾನು ಪೌಷ್ಟಿಕವಾಗಿ ಬರುವುದರೊಳಗಾಗಿ ನನ್ನ ಪೆಟ್ಟಿಗೆ ಸಜ್ಜುಗೊಳಿಸು. ಲಲಿತ ಇರುತ್ತಾಳೆ ನೋಡು. ಆಯ್ತಪ್ಪ, ಆಯ್ತು.